Hi, hello, namaste. A very warm welcome to Bio Classes. Yesterday we started a major and vast chapter, Principles of Inheritance and Variation. Right? So just we observed the introduction. So there according in the chapter title only, we observed two major terms, inheritance and variation. What actually that inheritance is? The pattern of the transferring of characters from generation to generation or from parents to offspring. How the characters are transferring. And what is that variation? While transferring of characters from parents to children, at the time the characters are not transferring as it is, but the characters are little bit, they are going to change. Solpa change agudanta. And the degree of difference in the characters between the two generations or between the parents and offspring. So that when we refer it as variations. That means during inheritance, the characters are showing the variation. And because of the variation, the organisms are slowly changing. So when this kind of variations are more, then so such kind of all the variations together form new species. And if the new species are going to form, means that we will call it as evolution. Jeeva vikasa anta heltide. That means evolution, it is because or it is having the hidden agenda in the form of variation. Variation agodrinda na evolution agodantane. Okay, anyhow, so we started that genetics new chapter, and yesterday I mentioned who is the father of genetics. Yes, Gregor Johann Mendel. So Mendel is considered to be the father of modern genetics. Why? Because for the first time systematically he studied the branch of genetics, that means inheritance pattern he studied. So the only plant mele study madida, yes, pea plant. So here, continuing that one only, Gregor Johann Mendel, right? So he studied pea plant, already we know. He studied pea plant for genetic experiments, but he did not study a genetic branch as it is. He had the genetic branch, so starting on RIT initiate Mandela. ಬಟ್ ಅವನು ಸ್ಟಡಿ ಮಾಡಿದ್ದು ಪೀ ಪ್ಲಾಂಟ್ ನಲ್ಲಿ ಕ್ರಾಸ್ ಹೈಬ್ರಿಡೈಸೇಷನ್ ಎಕ್ಸ್ಪೆರಿಮೆಂಟ್ ಅನ್ನ ಸ್ಟಡಿ ಮಾಡಿದ. ಅಂಡ್ ದ ರಿಸಲ್ಟ್ಸ್ ಆಫ್ ಕ್ರಾಸ್ ಹೈಬ್ರಿಡೈಸೇಷನ್ ಎಕ್ಸ್ಪೆರಿಮೆಂಟ್ಸ್ ದೇ ಲೆಡ್ ಟು ದಿ ಜೆನೆಟಿಕ್ಸ್ ನ್ಯೂ ಬ್ರಾಂಚ್. ಅಂಡ್ ಹಿಯರ್ ಆಸ್ ಆಲ್ರೆಡಿ ವಿ ನೋ ಹೌ ಮೆನಿ ಇಯರ್ಸ್ ಈ ಸ್ಟಡಿಡ್ ದ ಪೀ ಪ್ಲಾಂಟ್ಸ್ 7 ಇಯರ್ಸ್ ಟೋಟಲಿ. ಅಂಡ್ ದಟ್ ಟೈಮ್ ಈಸ್ ಇನ್ ಬಿಟ್ವೀನ್ 1856 ಟು 1863. ಸೊ ಟೋಟಲ್ 7 ಇಯರ್ಸ್ ಈ ಸ್ಟಡಿಡ್. And in the 7 years, totally he studied 29,000 plants. Imagine here. So, year varshadalli, avanu eshtu pea plants galanna study madida, total agi 29,000 plants. See his vast investigation, eshtu madiribodu avanu work. So, here, in the pea plant, as already mentioned, he studied So hybridization means it is mixing or it is cross-pollinating two different plants or two different varieties. Here are the different varieties. Okay, I'll write here. Hybridization means crossing of two different varieties. Crossing of two different varieties. That one we will refer as hybridization. So here one term is there, breed. Breed under Kannadadalli tali anta helthivi. Tali andre gottagutala. So in one species we are having so many breeds. Say for example, cat is the one species. All cats belong to one species, but all cats are not looking same. In cats we are having breeds.
or else, if we consider all dogs belong to one species, but all dogs are not looking same. In the dog only we are having breeds. Rottweiler is there, then Pomeranian is there, then Mudol dog is there, then German Shepherd dog is there. Different kinds of dogs we are having. Ok, now we will tell you what the breeds. Breeds, in some other terms, we are using one more word, varieties. Variety anta karithe. So, hage pea plant dalli kuda variety idu anta ankolana. Atho innond meaning en telkobodu navu illi. Eradu plants galanna tagondu navu cross madbeku. Aa eradu plants onde species, but aa eradu plant character nalli different agudu anta. Say for example, let me consider. So here two plants I have considered. Both are pea plants, right? So this pea plant is having one flower and this pea plant also having one flower. Further, now here in the first, let me consider this one A and this one B, two pea plants. In the first pea plant, the character is, let me consider, it is a tall. Okay, so I'm gonna tall one again. So first pea plant is tall and the second pea plant is dark on the short kullige irodu anta helthe. Now just I have considered one character. Now you consider maduthu one character. What is that character? Height of the plant. Height. So first plant character is tall, second plant character is dark. That means height character is different. ಅಂದ್ರೆ ಈ ಪ್ಲಾಂಟ್ ಡಿಫ್ರೆಂಟ್ ಆಯ್ತು, ಈ ಪ್ಲಾಂಟ್ ಡಿಫ್ರೆಂಟ್ ಆಯ್ತು. ಏನನ್ನು ಕನ್ಸಿಡರ್ ಮಾಡಿದಾಗ, ಕ್ಯಾರೆಕ್ಟರ್ ವೈಸ್ ಕನ್ಸಿಡರ್ ಮಾಡಿದಾಗ. ದಟ್ ಮೀನ್ಸ್ ನೌ ಇಟ್ ಈಸ್ ಒನ್ ವೆರೈಟಿ ಅಂಡ್ ದಿಸ್ ಇಸ್ ಒನ್ ವೆರೈಟಿ. ಇಫ್ ಯು ಕ್ರಾಸ್ ದೋಸ್ ಟು ವೆರೈಟೀಸ್, ಅವು ಎರಡನ್ನ ಕ್ರಾಸ್ ಮಾಡಿದ್ರೆ ನೆಕ್ಸ್ಟ್ ಬರೋ ಪ್ಲಾಂಟ್ಗೆ ನಾವು ಹೈಬ್ರಿಡ್ ಅಂತ ಕರಿತೀವಿ. ದ ನೆಕ್ಸ್ಟ್ ಪ್ರೊಡ್ಯೂಸಿಂಗ್ ಪ್ಲಾಂಟ್ ಈಸ್ ಹೈಬ್ರಿಡ್. ವೈ? ಬಿಕಾಸ್ ಬೋತ್ ದ ಪ್ಲಾಂಟ್ಸ್ ಆರ್ ಡಿಫ್ರೆಂಟ್ ಇನ್ ಕ್ಯಾರೆಕ್ಟರ್. ಆ ತರ ಹೈಬ್ರಿಡ್ ಪ್ಲಾಂಟ್ ಅನ್ನ ರೆಡಿ ಮಾಡೋ ಪ್ರೊಸೆಸ್ಗೆ ಹೈಬ್ರಿಡೈಸೇಷನ್ ಅಂತ ಕರಿತೀವಿ. ವಾಟ್ ವಿಲ್ ಕಾಲ್ಡ್ ಅಸ್? ಹೈಬ್ರಿಡೈಸೇಷನ್. ಅಂಡರ್ಸ್ಟ್ಯಾಂಡ್ ಆಗುತ್ತಲ್ಲ? ಆಫ್ಟರ್ ಕ್ರಾಸಿಂಗ್ ದೀಸ್ ಟು ಪ್ಲಾಂಟ್ಸ್, ಸೊ ವಿ ನೀಡ್ ಟು ಕ್ರಾಸ್ ಬೋತ್ ಪ್ಲಾಂಟ್ಸ್. ಯು ಮೇ ಆಸ್ಕ್ ದ ಕ್ವೆಶ್ಚನ್, ಹೌ ಟು ಕ್ರಾಸ್ ಬೋತ್ ಪ್ಲಾಂಟ್ಸ್? ಕ್ರಾಸ್ ಮೀನ್ಸ್ ಕ್ರಾಸ್ ಪಾಲಿನೇಷನ್. ಸಿಯರ್ ಅಫ್ಕೋರ್ಸ್ ಬೋತ್ ಪ್ಲಾಂಟ್ಸ್ ಆರ್ ಹ್ಯಾವಿಂಗ್ ಫ್ಲವರ್ಸ್, ರೈಟ್? ನಾವ್ ಲೆಟ್ ಮೀ ಕನ್ಸಿಡರ್ ದ ಪೋಲನ್ ಗ್ರೇನ್ಸ್ ಆಫ್ ದಿಸ್ ಫ್ಲವರ್ ಟ್ರಾನ್ಸ್ಫರ್ ಟು ಸ್ಟಿಗ್ಮಾ ಆಫ್ ದಿಸ್ ಫ್ಲವರ್. ದ ಪೋಲನ್ ಗ್ರೇನ್ಸ್ ಆಫ್ ದಿಸ್ ಫ್ಲವರ್ transfer to the stigma of this flower. Athwa e pollen grains are akare transfer madodanta. After that cross pollination, next we are getting new plants and those new plants are called as hybrid plants and the total process is called as cross hybridization. So Mendel madid ee tara experiment galanna, andre ಇಲ್ಲಿ ಬೇರೆ ಕ್ಯಾರೆಕ್ಟರ್, ಇಲ್ಲಿ ಬೇರೆ ಕ್ಯಾರೆಕ್ಟರ್ ಇದ್ದಾಗ, ಅಂದ್ರೆ ಕ್ಯಾರೆಕ್ಟರ್ ಅಲ್ಲಿ ಚೇಂಜ್ ಇದ್ದಾಗ, ಆ ಎರಡು ಪ್ಲಾಂಟ್ಸ್ ಅನ್ನ ಕೂಡಿಸಿ ನಾವು ನೆಕ್ಸ್ಟ್ ಜನರೇಷನ್ ಪ್ರೊಡ್ಯೂಸ್ ಮಾಡಿದ್ರೆ ಆ ಎರಡು ಕ್ಯಾರೆಕ್ಟರ್ ಯಾವ ರೀತಿ ಎಕ್ಸ್ಪ್ರೆಸ್ ಆಗುತ್ತೆ ಅಂತ ಸ್ಟಡಿ ಮಾಡೋದಂತ. ದ ಹೋಲ್ ಪ್ರೊಸೆಸ್ ಇಸ್ ಸೊ ದಟ್ ಹೀ ಕನ್ಸರ್ಡ್ ಇನ್ ದ ಕ್ರಾಸ್ ಹೈಬ್ರಿಡೈಸೇಷನ್ ಎಕ್ಸ್ಪೆರಿಮೆಂಟ್. ದಿಸ್ ಕೈಂಡ್ ಆಫ್ ಕ್ರಾಸ್ ಹೈಬ್ರಿಡೈಸೇಷನ್ ಎಕ್ಸ್ಪೆರಿಮೆಂಟ್ಸ್ ಹೀ ಕಂಡಕ್ಟೆಡ್ ಫಾರ್ 7 ಇಯರ್ಸ್, 7 ವರ್ಷ ಮಾಡಿದೆ. ಅಂಡ್ ಟೋಟಲ್ ಹಿ ಸ್ಟಡಿಡ್ 29,000 ಪ್ಲಾಂಟ್ಸ್. ಎಸ್, and in 1866, so in 1863 his work completed almost, but in 1866 so he published all his investigations in the form of his findings. So ellanu ond journal form dalli ellanu baredittavanu. ಅದನ್ನ ಒಂದು ಪೇಪರ್ ದಲ್ಲಿ ಹಾಕೊಂಡು ಪ್ರೊಸೀಡಿಂಗ್ಸ್ ಆಫ್ ನ್ಯಾಚುರಲ್ ಹಿಸ್ಟ್ರಿ ಆಫ್ ಬ್ರನ್. ಸೊ ಈ ಜರ್ನಲ್ ದಲ್ಲಿ ಅವನ ಎಲ್ಲಾ ತರ ಫೈಂಡಿಂಗ್ಸ್ ಅನ್ನ ಅದರಲ್ಲಿ ಬರೆದಿಟ್ಕೊಂಡ ಅವನು. ಬಟ್ ಬಟ್ ಹೀ ಡಿಡ್ ನಾಟ್ ಗೆಟ್ ರೆಕಗ್ನೈಸೇಷನ್. ಆ ಟೈಮ್ದಲ್ಲಿ ಮೆಂಡಲ್ಗೆ ರೆಕಗ್ನೈಸೇಷನ್ ಸಿಗಲಿಲ್ಲ ತಾನು ಮಾಡಿದ ವರ್ಕ್ ಮೇಲೆ. ಅಂಡ್ ಮೆಂಡಲ್ ಡೈಡ್. ಸೊ ಮೆಂಡಲ್ ಡೈಡ್ ಇನ್ 1884.
in 1884 he died. And after that, about 1900, so you know, death aadmele 1900 dalli three different scientists galu. So adra aamele discussion dalli banda heltina avu. Three different scientists, they rediscovered Mendel's work. Mendel yen maadida ade work anna avru maadidru. Mendel ge en result bandito ade result avargu bantu. Then finally all they confirmed Mendel is the first pioneer of this genetics branch, and because of that reason all they called Mendel as father of genetics. ಹಾಗಾಗಿ ಮೆಂಡೆಲ್ ಫಾದರ್ ಆಫ್ ಜೆನೆಟಿಕ್ಸ್ ಅಂತ ಫೈಂಡ್ ಔಟ್ ಮಾಡಿದ್ರು. ಇನ್ನೊಂದು ಏನಂದ್ರೆ, ಮೆಂಡೆಲ್ ಬದುಕಿದ್ದಾಗ ಅವನ ವರ್ಕಿಗೆ ರೆಕಗ್ನೈಸೇಷನ್ ಸಿಗಲಿಲ್ಲ, ಬಟ್ ಮೆಂಡೆಲ್ ಸತ್ತ ಮೇಲೆ ಅವನ ವರ್ಕಿಗೆ ರೆಕಗ್ನೈಸೇಷನ್ ಸಿಕ್ತು ಆ ಟೈಮ್ದಲ್ಲಿ. ಸೊ ಓಕೆ, ಎನಿ ಹೌ, ಸೊ ಮೆಂಡೆಲ್ ಸ್ಟಾರ್ಟೆಡ್ ಹಿಯರ್ ಹೀಸ್ ಎಕ್ಸ್ಪೆರಿಮೆಂಟ್ಸ್ ರೈಟ್, ಕ್ರಾಸ್ ಹೈಬ್ರಿಡೈಸೇಷನ್ ಎಕ್ಸ್ಪೆರಿಮೆಂಟ್ಸ್ ಆನ್ ಪೀ ಪ್ಲಾಂಟ್. ನೌ ದ ಕ್ವೆಶ್ಚನ್ ವಿಲ್ ಬಿ ಅರೈಸ್ಡ್, ವೈ ಮೆಂಡೆಲ್ ಸೆಲೆಕ್ಟೆಡ್ ಪೀ ಪ್ಲಾಂಟ್ ಓನ್ಲಿ? Why pea plants? So question ಬರ್ಬೋದಲ್ಲ, ಮೆಂಡೆಲ್ ಯಾಕೆ ಪೀ ಪ್ಲಾಂಟ್ ಅನ್ನ ಸೆಲೆಕ್ಟ್ ಮಾಡಿದ ಅಂತ? ಯಾಕೆ ಬೇರೆ ಪ್ಲಾಂಟ್ ಇದ್ದಿದ್ದಿಲ್ವಾ, ಅಥವಾ ಎನ್ಮಲ್ಸ್ ಅನ್ನ ಸೆಲೆಕ್ಟ್ ಮಾಡಬಹುದಿತ್ತಲ್ಲ? ವೈ ಹಿ ಕನ್ಸಿಡರ್ ಪೀ ಪ್ಲಾಂಟ್ ಓನ್ಲಿ ಫಾರ್ ದಿಸ್ ಜೆನೆಟಿಕ್ ಎಕ್ಸ್ಪೆರಿಮೆಂಟ್ಸ್? ಸೊ ದೇರ್ ಆರ್ ಸಮ್ ಇಂಟ್ರೆಸ್ಟಿಂಗ್ ರೀಸನ್ಸ್ ವೈ ಹಿ ಕನ್ಸಿಡರ್ಡ್, ಬಟ್ ಎಲ್ಲಾ ರೀಸನ್ ಸೂಟ್ ಆಗೋದ್ರಿಂದ ಆ ಪ್ಲಾಂಟ್ ಬಹಳ ಸೂಟೇಬಲ್ ಅಂತ ಜೆನೆಟಿಕ್ ಎಕ್ಸ್ಪೆರಿಮೆಂಟ್ಸ್. ದ ಫಸ್ಟ್ ರೀಸನ್, ಶಾರ್ಟ್ ಲೈಫ್ ಸ್ಪ್ಯಾನ್, ಅಬೌಟ್ 3 months. ಸೊ ದ ಲೈಫ್ ಸ್ಪ್ಯಾನ್ ಆಫ್ ಪೀ ಪ್ಲಾಂಟ್ ಈಸ್ ಕನ್ಸಿಡರ್ಡ್ ಟು ಬಿ ವೆರಿ ಶಾರ್ಟ್ ಅಂಡ್ ಇಟ್ ಈಸ್ ಜಸ್ಟ್ 3 months. ಸೊ ಪೀ ಪ್ಲಾಂಟ್ ಗಳು ಬರೀ 3 ತಿಂಗಳವರೆಗೆ ಬದುಕಬಹುದಂತ. ಸೊ ಬಿಕಾಸ್ ಆಫ್ ದಟ್ ರೀಸನ್, ಸಿನ್ಸ್ ಇಟ್ ಇಸ್ ಹ್ಯಾವಿಂಗ್ ದ ಶಾರ್ಟ್ ಲೈಫ್ ಸ್ಪ್ಯಾನ್, ವಿ ಕ್ಯಾನ್ ಸ್ಟಡಿ ಮೆನಿ ಜನರೇಷನ್ಸ್ ಇನ್ 1 year. ವಿ ಕ್ಯಾನ್ ಸ್ಟಡಿ 4 generations. ಈ 1 year ಅಂತಂದ್ರೆ 4 total 12 months. ಸೊ 3 months ಲೈಫ್ ಸ್ಪ್ಯಾನ್ ಅಂತಂದ್ರೆ ನಾವು 4 generations ಸ್ಟಡಿ ಮಾಡಬಹುದಲ್ಲ, 4 generations ವಿ ಕ್ಯಾನ್ ಸ್ಟಡಿ. ಸಪೋಸ್ ಇಫ್ ಯು ಕನ್ಸಿಡರ್ ಅದರ್ ಪ್ಲಾಂಟ್ಸ್, ಸೊ ಫಾರ್ ಎಕ್ಸಾಂಪಲ್ ಇಫ್ ಯು ಕನ್ಸಿಡರ್ ಬ್ಯಾನಿಯನ್ ಟ್ರೀ, ಆಲದ ಮರ ಅಂತ ಅನ್ಕೋ, ಬ್ಯಾನಿಯನ್ ಟ್ರೀ ಕನ್ಸಿಡರ್ ಮಾಡಿದ್ರೆ ಮಿನಿಮಮ್ 200 ವರ್ಷ ಕಾಯ್ಬೇಕು. ನಾ ಬ್ಯಾನಿಯನ್ ಟ್ರೀ ದ ಕ್ಯಾರೆಕ್ಟರ್ ಅನ್ನ ಸ್ಟಡಿ ಮಾಡ್ತಿದ್ರೆ ಆ ಕ್ಯಾರೆಕ್ಟರ್ ನೆಕ್ಸ್ಟ್ ಜನರೇಷನ್ ಯಾವ ರೀತಿ ಪಾಸ್ ಆಗುತ್ತೆ, ಯಾವ ರೀತಿ ಹೋಯ್ತು ಆ ಕ್ಯಾರೆಕ್ಟರ್ ಸ್ಟಡಿ ಮಾಡಬೇಕಂದ್ರೆ ಇನ್ನೊಂದು ಜನರೇಷನ್ ಬರಬೇಕಂದ್ರೆ 200 ವರ್ಷ ಕಾಯ್ಬೇಕು. ನಾವು ಇರ್ತೀವಿ ಅಷ್ಟೊತ್ತು, ಅಥವಾ ಹ್ಯೂಮನ್ ಬೀಂಗ್ ದೇ ಅನ್ಕೋಣ, ಹ್ಯೂಮನ್ ಬೀಯಿಂಗ್ಸ್ ಇಫ್ ಯು ವಾಂಟ್ ಟು ಸ್ಟಡಿ ಮಿನಿಮಮ್ 2 generations ಮೀನ್ಸ್ ವಿ ನೀಡ್ ಟು ವೇಟ್ ಫಾರ್ 60 to 80 years. 60-80 ವರ್ಷ ಕಾಯ್ಬೇಕು ನಾವು, ಅಥವಾ ಬೇಡ ಒಂದು 20-30 ವರ್ಷ ಅನ್ಕೋಣ ಮಿನಿಮಮ್ ಆಗಿ, ಅಷ್ಟಾದ್ರೂ ಕಾಯ್ಬೇಕಲ್ಲ. ಬಟ್ ಹಿಯರ್ ವಿತ್ ಇನ್ 3 months ವಿ ಕ್ಯಾನ್ ಗೆಟ್ ಅ ನ್ಯೂ ಜನರೇಷನ್. ಬಿಕಾಸ್ ಆಫ್ ದಟ್ ರೀಸನ್ ಹಿ ಸೆಲೆಕ್ಟೆಡ್ ಪಿ ಫ್ಲಾಟ್. ಸೆಕೆಂಡ್ ಥಿಂಗ್, ಇಟ್ ಕ್ಯಾನ್ ಬಿ ಕಲ್ಟಿವೇಟೆಡ್ ಈಸಿಲಿ. ಸೊ ದ ಪೀ ಪ್ಲಾಂಟ್ಸ್ ಕ್ಯಾನ್ ಬಿ ಕಲ್ಟಿವೇಟೆಡ್ ಈಸಿಲಿ, ಇನ್ನು ಈಸಿಯಾಗಿ ಬೆಳೆಸ್ಬೋದಂತ. ನಾವು ಯೂಶಲಿ ವಿಲ್ ಕಾಲ್ ದಮ್ ಆಸ್ ಗಾರ್ಡನ್ ಪೀ ಪ್ಲಾಂಟ್ಸ್, ಅಂದ್ರೆ ನಾವು ನಮ್ಮ ಹತ್ರ ಒಂದು ಸ್ಮಾಲ್ ಸ್ಪೇಸ್ ಇದ್ರೆ ನಾವು ಈಸಿಯಾಗಿ ಬೆಳೆಸ್ಕೊಂಡ್ ಬಿಡ್ಬೋದು ಪೀ ಪ್ಲಾಂಟ್ ಅನ್ನು. ಸೊ ಅಂಡ್ ಇವನ್ ಸ್ಮಾಲ್ ಏರಿಯಾ, ಸ್ಮಾಲ್ ಏರಿಯಾ ಇವನ್ ಜಸ್ಟ್ ಇನ್ ಪಾಟ್ ವಿ ಕ್ಯಾನ್ ಗ್ರೋ ದ ಪೀ ಪ್ಲಾಂಟ್ಸ್. ಸೊ ದಟ್ ಇಸ್ ಮೇಜರ್ ರೀಸನ್. ಅಂಡ್ ಥರ್ಡ್ ಥಿಂಗ್, ಸೊ ಪೀ ಪ್ಲಾಂಟ್ ಪ್ರೊಡ್ಯೂಸಸ್ ಲಾರ್ಜ್ ನಂಬರ್ ಆಫ್ ಸೀಡ್ಸ್. ಸೊ ವಿ ಕ್ಯಾನ್ ಗೆಟ್ ಅ ಲಾರ್ಜ್ ನಂಬರ್ ಆಫ್ ಸೀಡ್ಸ್ ಇನ್ ದ ಪೀ ಪ್ಲಾಂಟ್ಸ್. ನಮಗೆ ಸಾಕಷ್ಟು ಸೀಡ್ಸ್ಗಳು ಸಿಗ್ತಾವಲ್ಲಿ. ಸೊ ಫಾರ್ ಎಕ್ಸಾಂಪಲ್, ಸಿ ದಿಸ್ ಈಸ್ ದ ಪೀ ಪ್ಲಾಂಟ್ ರೈಟ್. ಇನ್ ದ ಪೀ ಪ್ಲಾಂಟ್ ಇಫ್ ಯು ಕನ್ಸಿಡರ್ ದ ಫ್ರೂಟ್ ಆಫ್ ದ ಪೀ ಪ್ಲಾಂಟ್. ಸೊ ಮೇಲಡೆ ಸಿಪ್ಪೆ ಇರ್ತಲ್ಲ, ಈ ಸಿಪ್ಪೆ ಸುಲಿದ್ರೆ ಒಳಗಡೆ ಸೀಡ್ಸ್ ಇರ್ತಾವೆ. ಸೊ ಒಂದ್ರಲ್ಲೇ ನಮಗೆ ಸಾಕಷ್ಟು ಸೀಡ್ಸ್ ಸಿಗ್ಬೋದು. ಹಾಗೆ ಒಂದು ಪ್ಲಾಂಟ್ ಈಗ ಕನ್ಸಿಡರ್ ಮಾಡಿದ್ರೆ ಸಾಕಷ್ಟು ಸೀಡ್ಸ್ಗಳು ಇರ್ತಾವೆ. ಸೊ ವೆನ್ ದ ಸೀಡ್ಸ್ ನಂಬರ್ ಈಸ್ ಮೋರ್, ಆಟೋಮೆಟಿಕಲಿ ನಂಬರ್ ಆಫ್ ಪ್ಲಾಂಟ್ಸ್ ಇನ್ ದ ನೆಕ್ಸ್ಟ್ ಜನರೇಷನ್ ಆರ್ ಮೋರ್. ಸಿ ಒನ್ ಒನ್ ಸೀಡ್ ಡೆವಲಪಿಂಗ್ ಇನ್ ಟು ಒನ್ ಒನ್ ಪ್ಲಾಂಟ್. ಸಪೋಸ್ 100 seeds ಆಫ್ ಪ್ರೊಡ್ಯೂಸ್ ಫ್ರಮ್ ಒನ್ ಪ್ಲಾಂಟ್ ಮೀನ್ಸ್ 100 plants ಕ್ಯಾನ್ ಬಿ ಪ್ರೊಡ್ಯೂಸ್ಡ್. ಅಂದ್ರೆ ಅಷ್ಟು ಪ್ಲಾಂಟ್ಸ್ಗಳನ್ನ ನಾವು ಸ್ಟಡಿ ಮಾಡ್ಬೋದು ಅಂತ. ಸಪೋಸ್ ಸೀಡ್ಸ್ಗಳ ನಂಬರ್ ಕಡಿಮೆ ಇತ್ತು ಅಂತಂದ್ರೆ ನಮಗೆ ರಿಸಲ್ಟ್ ಪ್ರಾಪರ್ ಆಗಿ ಸಿಗೋದಿಲ್ಲ. ಈಗ ವ್ಯಾಕ್ಸಿನೇಷನ್ ಮಾಡ್ಲಿಕ್ಕೆ ಅತ್ತಾರೆ, ಈಗ
ಹೌದಾ ಎಲ್ಲಾ ಜನರಿಗೆ ವ್ಯಾಕ್ಸಿನ್ ಹಾಕಕತ್ತಾರ ಬಟ್ ಆ ವ್ಯಾಕ್ಸಿನ್ ಅವರ ಫಸ್ಟ್ ಗೆ ಟ್ರಯಲ್ ಅಂತ ಮಾಡಿದ್ರಲ್ಲ ಟ್ರಯಲ್ ಡೋಸ್ ಅಂತ ಸ್ಟಾರ್ಟಿಂಗ್ ಒಂದು ಜನ ಕೊಟ್ರಲ್ಲ ಒಂದಿಬ್ಬರಿಗೆ ಕೊಟ್ರ ಆ ಟೈಮ್ದಲ್ಲಿ ಟ್ರಯಲ್ ಅಂತಲೇ ಸಾವಿರಾರು ಜನ ಕೊಟ್ರ ಆ ಟೈಮ್ದಲ್ಲಿ ಅಷ್ಟು ಜನರಲ್ಲಿ ನಮಗೆ ರಿಸಲ್ಟ್ ನೀಟ್ ಆಗಿ ಸಿಗುತ್ತಂತ ವೆನ್ ಸ್ಯಾಂಪಲಿಂಗ್ ಸೈಜ್ ಈಸ್ ಮೋರ್ ವಿ ಕ್ಯಾನ್ ಗೆಟ್ ದ ಅಕ್ಯುರೇಟ್ ರಿಸಲ್ಟ್ ಹಿಯರ್ ಆಲ್ಸೋ ಇಟ್ ಈಸ್ ಮೋರ್ ಸೊ ದಟ್ ಈಸ್ ಒನ್ ರೀಸನ್ ಅಂಡ್ ನೆಕ್ಸ್ಟ್ ಥಿಂಗ್ ಸೊ ನೆಕ್ಸ್ಟ್ ರೀಸನ್ ಇಟ್ ಪ್ರೊಡ್ಯೂಸಸ್ ಕ್ಲಿಸ್ಟೋಗ್ಯಾಮಸ್ ಫ್ಲವರ್ಸ್ So next thing, pea plants produce clistogamous flowers. So very interesting one. This is the major one. Clistogamous flowers. See here, clistogamous flower means the flower which will not open. ಸೆಕ್ಷುವಲ್ ರಿಪ್ರೊಡಕ್ಷನ್ ಫ್ಲೋರಿಂಗ್ ಫ್ಲೋರಿಂಗ್ ಪ್ಲಾಂಟ್ ಚಾಪ್ಟರ್ ದಲ್ಲಿ ಆಲ್ರೆಡಿ ಬಂದಿತ್ತು ಚಸ್ಮೋಗ್ಯಾಮಸ್ ಫ್ಲವರ್ಸ್ ಅಂಡ್ ಕ್ಲಿಸ್ಟೋಗ್ಯಾಮಸ್ ಫ್ಲವರ್ಸ್ ದ ಫ್ಲವರ್ಸ್ ವಿಚ್ ವಿಲ್ ನಾಟ್ ಓಪನ್ ಆರ್ ಕ್ಲಿಸ್ಟೋಗ್ಯಾಮಸ್ ಅಂದ್ರೆ ಇಲ್ಲಿ ಫ್ಲವರ್ಸ್ ಗಳು ಓಪನ್ ಆಗೋದಿಲ್ಲ ಪೆಟಲ್ಸ್ ವಿಲ್ ನೆವರ್ ಓಪನ್ ಅಂದ್ರೆ ಅಲ್ಲಿ ಯಾವ ಪಾಲಿನೇಷನ್ ಆಗ್ಬೇಕಲ್ಲಿ ಸೆಲ್ಫ್ ಪಾಲಿನೇಷನ್ ಓನ್ಲಿ ದೇರ್ ಇಸ್ ನೋ ಪಾಸಿಬಿಲಿಟಿ ಆಫ್ ಕ್ರಾಸ್ ಪಾಲಿನೇಷನ್ ಸೊ ಇದು ಒಂದು ಅಡ್ವಾಂಟೇಜ್ ಯಾಕೆ ಆಗುತ್ತಂದ್ರೆ ಫ್ಲವರ್ಸ್ ಓಪನ್ ಆಗ್ಲಿಲ್ಲ ಅಂತಂದ್ರೆ ಅಲ್ಲಿ ಸೆಲ್ಫ್ ಪಾಲಿನೇಷನ್ ಆಗ್ಬೇಕು ಹಾಗಾಗಿ ಬೇರೆ ಪ್ಲಾಂಟ್ಸ್ ದ ಅನ್ವಾಂಟೆಡ್ ಪೋಲನ್ ಗ್ರೇನ್ಸ್ ಇಲ್ಲಿ ಬಂದು ಬೀಳೋದಿಲ್ಲ ದೇರ್ ಇಸ್ ನೋ ಕಂಟಾಮಿನೇಷನ್ ಆಫ್ ಪೋಲನ್ ಗ್ರೇನ್ಸ್ ಅನ್ವಾಂಟೆಡ್ ಪೋಲನ್ ಗ್ರೇನ್ಸ್ ಕೆನ್ ನಾಟ್ ಕಮ್ ಹಿಯರ್ ಬಟ್ ನಾವೇ ಕ್ರಾಸ್ ಹೈಬ್ರಿಡೈಸೇಷನ್ ಮಾಡಬೇಕಾಗಿತ್ತಂದ್ರೆ ನಾವು ಯಾವುದೋ ಪ್ಲಾಂಟ್ ಪೋಲನ್ ಗ್ರೇನ್ ತಗೊಂಡು ಇದ್ರ ಒಳಗಡೆ ಹಾಕ್ಬೋದು ಅಂದ್ರೆ ಫ್ಲವರ್ ನ ಸ್ವಲ್ಪ ಕಟ್ ಮಾಡಿ ಬಡ್ ಕಂಡೀಷನ್ ಇದ್ದಾಗ ನಾವು ಪೋಲನ್ ಗ್ರೇನ್ ಹಾಕೋಬಹುದು ಅಂದ್ರೆ ನಾವು ಆರ್ಟಿಫಿಷಿಯಲ್ ಮಾಡಬಹುದು ಅಂತಲ್ಲಿ ಬಟ್ ಬೇರೆ ಪ್ಲಾಂಟ್ಸ್ ಪೋಲನ್ ಗ್ರೇನ್ಸ್ ಅಲ್ಲಿ ಬರೋದಿಲ್ಲ That means we can avoid the contamination. So because of that reason, here next major thing, cross pollination. Maintained well. So ಚೆನ್ನಾಗಿ ಮಾಡಬಹುದು ಅಂತ ಇರೋದ್ರಿಂದ. And the next major reason, characters are easily distinguishable so here what mendel studied in the pea plant and the mendel study made the characters gal in the pea plant then. so na easy agi separate agi nodkobodu and the characters na confusion agodilla so mendel totally majorly studied 7 characters in the pea plant ella 7 characters gal na separate agi na study madabodu anta So because of all these reasons pea plant is considered to be the best plant for the genetic experiments and that is considered by the mendel so ide tara innond scientist bartaru ee chapter dalli th morgan thomas hunt morgan so thomas hunt morgan he experimentally proved what mendel suggested mendel yen rules anna helidda athu yen laws anna helidda adu experimental agi prove madiddu th morgan And T.H. Morgan is considered to be the father of experimental genetics. So T.H. Morgan no plants mele work madilla. Avanu work madidu insect mele. So alli kuda ide tara reasons aagta hogte no. And that insect is Drosophila melanogaster. Drosophila melanogaster. Avanu study madidu insect, Mendel study madidu plant. So amele bartha adaru next adaru further study bandaga gotagutide. Okay. Anyway, because of these reasons, Mendel considered pea plant. So now let's consider the major part of this chapter. What are those characters then? Characters dominant recessive. ನಾನು ನೋಡಿ ಟೇಬಲ್ ಹಾಕ್ತಾ ಇದ್ದೀನಿ ನೀವು ಆಲ್ರೆಡಿ ಹೈಸ್ಕೂಲ್ದಲ್ಲಿ ಸ್ಟಡಿ ಮಾಡಿದ್ರಿ ಸೊ ಇನ್ನೊಂದ್ಸಾರಿ ರಿಕಾಲ್ ಮಾಡೋಣ ಸೊ
So one common thing Mendel, what he observed is, in the pea plant, when he was studying characters, character and already nimge gottu talle bandirbekadu character antandre aa plant ada guna lakshanagalu anta helthu. If you consider our character, skin color is character, eyeball color is character, hair texture is character, right? Tongue size is one character, nose shape one character, ivella character galu hage pea planting iruttu ona characters andre adru characters. So hage Mendel prati character na study maadu time dalli bere bere plants galannu nodi study maadu time dalli avanige prati character eradu tara kanustha ide anta ankondavanu. Every character is available in two forms. So for one form he named it as a dominant form, another one he named it as recessive one. You may ask the question, what is the meaning of dominant and recessive? Dominant means the form which is expressing, the character form which is expressing more, that is dominant. The recessive means which will not express. Yavadu express agodillo adu recessive, yavadu express agutto adu dominant. Okay, let me consider one example. Tall and dark. Tall and dark, these are the two forms of one character. What is that character? Height. Height character the eradu forms galu avada two forms. Iga yavadanna dominant yavadanna recessive anta karibeku adu question barutte. Now we need to cross both, ivaradanna cross madidru kudisidivi, kudisid mele next baro plant anna adu tall agutto dark agutto check madbeku. Ondre next baro plant tall aitu antandre, tall aitu andre andre next baro ella plants galu tall adre avaga na tall character ge dominant anta karithe. ಯಾವ ಪ್ಲಾಂಟ್ ರಿಸೆಸಿವ್ ಆಗ ಯಾವ ಪ್ಲಾಂಟ್ ಡಾರ್ಪ್ ಆಗಲಿಲ್ಲ ಕೂಲ್ ಆಗಲಿಲ್ಲ ಅಂದ್ರೆ ಯಾವ ಪ್ಲಾಂಟ್ ಎಕ್ಸ್ಪ್ರೆಸ್ ಆಗಲಿಲ್ಲೋ ಆ ಎಕ್ಸ್ಪ್ರೆಸ್ ಆಗಿರೋ ಫಾರ್ಮಿಗೆ ನಾವು ರಿಸೆಸಿವ್ ಅಂತ ಕರೀತೀವಿ. ರಿಸೆಸಿವ್ ಫಾರ್ಮ್ ಇಸ್ ವಿಚ್ ವಿಲ್ ನಾಟ್ ಎಕ್ಸ್ಪ್ರೆಸ್, ಡಾಮಿನೆಂಟ್ ಫಾರ್ಮ್ ಇಸ್ ವಿಚ್ ಇಸ್ ಎಕ್ಸ್ಪ್ರೆಸಿಂಗ್. ದಟ್ ಮೀನ್ಸ್ ಎವ್ರಿ ಕ್ಯಾರೆಕ್ಟರ್ ವಿಲ್ ಬಿ ಹ್ಯಾವಿಂಗ್ ಟೂ ಫಾರ್ಮ್ಸ್ ಅಂದ್ರೆ ನೀವು ಕೇಳ್ಬೋದು ಮತ್ತೆ ಡಾರ್ಕ್ ಹೆಂಗ್ ಬಂತಿರ ಅಂತ ಕೇಳ್ಬೋದು ಎಕ್ಸ್ಪ್ರೆಸ್ ಆಗಲಿಲ್ಲ ಅಂದ್ರೆ. ಸೊ ಡಾರ್ಕ್ ಪ್ಲಾಂಟ್ ಆಲ್ರೆಡಿ ಇದೆ, ಬಟ್ ಈ ತರ ಎರಡು ಡಿಫ್ರೆಂಟ್ ಫಾರ್ಮ್ಸ್ ಇರೋ ಕ್ಯಾರೆಕ್ಟರ್ ನ ಮಿಕ್ಸ್ ಮಾಡಿದಾಗ ಡಾಮಿನೆಂಟ್ ಎಕ್ಸ್ಪ್ರೆಸ್ ಆಗಬೇಕಂತ. Right, so mundha terminology bandali ninnu clear agutte. Okay, now let's consider which are those seven characters that Mendel studied. The first character, height of stem. Second character, color of pod. Third character, color of seed. Fourth character, color of flower. Fifth character, shape of seed. Sixth character, shape of pod. Last character, position of a flower. Right, so total seven characters. Plant the stem height is given, stem height, that regarding one character. Color of the pod, so pod means this one ili there, yes, this is the pod. Now idike pod anta karithu, pod means pericarp, pericarp means fruit. So idu fruit ige actually idiru idu fruit, fruit olagade seeds idu. But actually this is the dry fruit. Dry fruit the form of pod anta karithu. So pod the color, so pod color, and inside seed color, then color of the flower. Ee plant ge flowers idu, aa flowers the color, then shape of the seed. So olage plants seeds the shape enanta, then shape of the pod andre ee pod the shape, then position of the flower, flower ili aa position ide plant alli. So here total age seven characters study made Mendel. So out of those characters, first one is height of the stem. Then tall is dominant and dwarf is recessive. Tall dominant, dwarf recessive. Then color of the pod, color of the pod, right? So color of the pod andre unripened,
ಅಂದ್ರೆ ಆ ಪಾಡ್ ಇನ್ನು ಒಣಗಿಲ್ಲ ಅಂತ ಅನ್ಕೋಣ, ಇದಿನ್ನು ಒಣಗಿಲ್ಲ, ಸೊ ಈಗ ಫ್ರೆಶ್ ಆಗಿತ್ತು ಅಂತಂದ್ರೆ ಆವಾಗ ಏನಂತ ಕಲರ್ ಆಫ್ ದ ಪಾಡ್ ದೆ ಲೆಟ್ ಮೀ ಕನ್ಸಿಡರ್ ಇನ್ ದ ಕಲರ್ ಆಫ್ ಪಾಡ್ ಸಾರಿ ಗ್ರೀನ್ ಈಸ್ ಡಾಮಿನೆಂಟ್ ಅಂಡ್ ಯೆಲ್ಲೋ ಈಸ್ ರಿಸೆಸಿವ್, ಗ್ರೀನ್ ಡಾಮಿನೆಂಟ್ ಯೆಲ್ಲೋ ರಿಸೆಸಿವ್. ದೆನ್ ಕಲರ್ ಆಫ್ ಸೀಡ್, ಕಲರ್ ಆಫ್ ಸೀಡ್ ದೀಸ್ ಸೀಡ್ಸ್ ಬಟಾಣಿ ಗೊತ್ತಾಗ್ತಾರ ಪೀ ಪ್ಲಾಂಟ್ ಬಟಾಣಿ ಸೀಡ್ಗಳು, ಸೊ ದೇ ಯೆಲ್ಲೋ ಈಸ್ ಡಾಮಿನೆಂಟ್ ಅಂಡ್ ಗ್ರೀನ್ ಈಸ್ ರಿಸೆಸಿವ್. ಅಂದ್ರೆ ಬಟಾಣೆ ಸೀಡ್ಗಳು ರೈಫಂಡ್ ಆದ್ಮೇಲೆ, ಟೋಟಲ್ ಆಗಿ ರೈಫಂಡ್ ಆದ್ಮೇಲೆ, ಸೊ ಸಾಕಷ್ಟು ಸೀಡ್ಸ್ಗಳು ಯೆಲ್ಲೋ ಕಲರ್ ಇರುತ್ತೆ, ಕೆಲವೊಂದಿಷ್ಟು ಸೀಡ್ಸ್ಗಳು ಗ್ರೀನ್ ಕಲರ್ ಇರುತ್ತೆ, ಸೊ ಯೆಲ್ಲೋ ಡಾಮಿನೆಂಟ್ ಗ್ರೀನ್ ರಿಸೆಸಿವ್ ರೈಟ್. ಕಲರ್ ಆಫ್ ದ ಫ್ಲವರ್, ಹಿಯರ್ ಕಲರ್ ಆಫ್ ದ ಫ್ಲವರ್ ವೈಲೆಟ್ ಕಲರ್ ಡಾಮಿನೆಂಟ್ ಅಂಡ್ ವೈಟ್ ಕಲರ್ ರಿಸೆಸಿವ್. ಸೊ ವೈಲೆಟ್ ಕಲರ್ ಡಾಮಿನೆಂಟು ವೈಟ್ ರಿಸೆಸಿವ್ ಅಂದ್ರೆ ವೈಲೆಟ್ ಅಂದ್ರೆ ಜಾಂಬಳಿ ಅಂತ ಹೇಳ್ಬೋದು, ಜಾಂಬಳಿ ಕಲರ್ ಹೂಗಳು ಜಾಸ್ತಿ ಇರ್ತವೆ ಪೀ ಪ್ಲಾಂಟ್ಸ್ ಗಳಲ್ಲಿ, ವೈಟ್ ಕಲರ್ ಫ್ಲವರ್ಸ್ ಕಡಿಮೆ ಇರ್ತವಂತ, ಒನ್ ಇಸ್ ಡಾಮಿನೆಂಟ್ ಒನ್ ಇಸ್ ರಿಸೆಸಿವ್. ದೆನ್ ಶೇಪ್ ಆಫ್ ದ ಸೀಡ್, ರೌಂಡ್ ಶೇಪ್ ಡಾಮಿನೆಂಟ್ ದೆನ್ ರಿಂಕಲ್ ಶೇಪ್ ರಿಸೆಸಿವ್, ರೌಂಡ್ ಶೇಪ್ ಡಾಮಿನೆಂಟ್ ದೆನ್ ರಿಂಕಲ್ ಶೇಪ್ ರಿಸೆಸಿವ್. ರಿಂಕಲ್ ಅಂದ್ರೆ ಮುದುಡಿ ಇರೋದು, ಸೊ ಸಾಕಷ್ಟು ಸೀಡ್ಗಳು ರೌಂಡ್ ಅಲ್ಲಿ ಇರ್ತವೆ. ದೆನ್ ಶೇಪ್ ಆಫ್ ದ ಪಾಡ್, ಶೇಪ್ ಆಫ್ ದ ಪಾಡ್ ಸೊ ಕೆಲವೊಂದಿಷ್ಟು ಫ್ಲವರ್ ಪ್ಲಾಂಟ್ಸ್ ಗಳಲ್ಲಿ ಶೇಪ್ ಪಾಡ್ ದ ಶೇಪ್ ಈ ರೀತಿ ಇರುತ್ತೆ ಲೈಕ್ ದಿಸ್, ಆರೆಂಜ್ ಲೈಕ್ ದಿಸ್. ಸೊ ಈ ತರ ಕರ್ವ್ ಆಗಿದ್ದಕ್ಕೆ ನಾವು ಕನ್ಸ್ಟ್ರಿಕ್ಟೆಡ್ ಅಂತ ಕರಿತೀವಿ. ದಿಸ್ ಈಸ್ ಕನ್ಸ್ಟ್ರಿಕ್ಟೆಡ್ ಅಂಡ್ ದಿಸ್ ಈಸ್ ಅ ಸ್ಟೇಟ್ ಇನ್ ಫ್ಲಾಟೆಡ್. ಸೊ ಹಿಯರ್ ಇನ್ ಫ್ಲಾಟೆಡ್ ಡಾಮಿನೆಂಟ್ ಅಂಡ್ ಕನ್ಸ್ಟ್ರಿಕ್ಟೆಡ್, ಕನ್ಸ್ಟ್ರಿಕ್ಟೆಡ್ ಇಸ್ ರಿಸೆಸಿವ್. ಸೊ ಸಾಕಷ್ಟು ಪಾಡ್ಗಳು ಈ ಶೇಪ್ ನಲ್ಲಿ ಇರೋದು, ಕೆಲವೊಂದಿಷ್ಟು ಈ ಶೇಪ್ ನಲ್ಲಿ ಇರೋದು ಅಂತ. ದ ಲಾಸ್ಟ್ ಒಂದು ಪೊಸಿಷನ್ ಆಫ್ ದ ಫ್ಲವರ್, ಸೊ ಪೊಸಿಷನ್ ಆಫ್ ದ ಫ್ಲವರ್ ಹಿಯರ್ ಎಕ್ಸಿಯಲ್ ಇಸ್ ಡಾಮಿನೆಂಟ್ ಅಂಡ್ ಟರ್ಮಿನಲ್ ಇಸ್ ರಿಸೆಸಿವ್. ಸೊ ಎಕ್ಸಿಯಲ್ ಫ್ಲವರ್ ಡಾಮಿನೆಂಟ್, ಸೊ ಎಕ್ಸಿಯಲ್ ಫ್ಲವರ್ ಮೀನ್ಸ್ ಆಲ್ ದೀಸ್ ಆರ್ ದ ಎಕ್ಸಿಯಲ್ ಫ್ಲವರ್ಸ್, ಇವೆಲ್ಲ ಎಕ್ಸಿಯಲ್ ಫ್ಲವರ್ಸ್ ಅಂಡ್ ದಿಸ್ ಫ್ಲವರ್ ಇಸ್ ದ ಟರ್ಮಿನಲ್, ಇದು ಟರ್ಮಿನಲ್, ಟರ್ಮಿನಲ್ ಫ್ಲವರ್ ರಿಸೆಸಿವ್. ಸೊ ಜಾಸ್ತಿ ಪೀ ಪ್ಲಾಂಟ್ಗೆ ಸೈಡ್ಗೆ ಫ್ಲವರ್ಸ್ ಬಂದಿರ್ತವೆ, ಟಾಪ್ಗೆ ಬಂದಿರೋದಿಲ್ಲ, ಅದು ಕಡಿಮೆ ಆಗ್ತಾರೆ ಅಂತ. ಹೆನ್ಸ್ ಎಕ್ಸಿಯಲ್ ಡಾಮಿನೆಂಟ್ ಟರ್ಮಿನಲ್ ರಿಸೆಸಿವ್. ಸೊ ಲೈಕ್ ದಿಸ್ ಹೀ ಸ್ಟಡಿಡ್ ಮೇಜರ್ಲಿ ಸೆವೆನ್ ಕ್ಯಾರೆಕ್ಟರ್ಸ್. ಸೆವೆನ್ ಕ್ಯಾರೆಕ್ಟರ್ಸ್ ಮೀನ್ಸ್ ಹೌ ಮೆನಿ ಕಾಂಟ್ರಾಸ್ಟಿಂಗ್ ಫಾರ್ಮ್ಸ್, ನಾವೀಗ ಕಾಂಟ್ರಾಸ್ಟಿಂಗ್ ಫಾರ್ಮ್ ಅಂತ ಕರಿತೀವಿ, ವಿರುದ್ಧಾರ್ಥಕ ರೂಪಗಳು ಅಂತ ಕರಿತೀವಿ. ಟೋಟಲ್ 14 ಕಾಂಟ್ರಾಸ್ಟಿಂಗ್ ಫಾರ್ಮ್ಸ್, 7 ಡಾಮಿನೆಂಟ್ 7 ರಿಸೆಸಿವ್. ಸೊ ಟೋಟಲ್ ಕಾಂಟ್ರಾಸ್ಟಿಂಗ್ 7 ಸರ್, 14 ಕಾಂಟ್ರಾಸ್ಟಿಂಗ್ ಫಾರ್ಮ್ಸ್ ಈ ಸ್ಟಡಿ. ಇದು ಜಸ್ಟ್ ನೀವು ಯಾವ ರೀತಿ ಅಂತ ಅನ್ಕೊಂಡ್ರೆ, ಒಂದು ನಮ್ಮ ಹತ್ರ ಕಾಯಿನ್ ಇದೆ ಅಂತ ಅನ್ಕೊಂಡು, ಕಾಯಿನ್ಗೆ 2 ಫೇಸ್ ಇರುತ್ತೆ, ಹೆಡ್ ಅಂಡ್ ಟೈಲ್. ಹಂಗೆ ಪ್ರತಿ ಕ್ಯಾರೆಕ್ಟರ್ಗೆ 2 ಫಾರ್ಮ್ಸ್, ಡಾಮಿನೆಂಟ್ ಫಾರ್ಮ್, ರೆಸೆಸಿವ್ ಫಾರ್ಮ್. ಸೊ ಲೈಕ್ ದಿಸ್ ಟೋಟಲ್ ಈ ಸ್ಟಡಿ 7 ಕ್ಯಾರೆಕ್ಟರ್ಸ್. ಬೈ ಕೀಪಿಂಗ್ ದೀಸ್ 7 ಕ್ಯಾರೆಕ್ಟರ್ಸ್ ವಾಟ್ ಹೀ ಡಿಡ್ ಆಕ್ಚುಲಿ, ಸೊ ಆಕ್ಚುಲಿ ಹಿ ಡಿಡ್ ಮೊನೋ ಹೈಬ್ರಿಡ್ ಕ್ರಾಸ್, ಡೈ ಹೈಬ್ರಿಡ್ ಕ್ರಾಸ್ ಅಂಡ್ ಆಫ್ಟರ್ ದಟ್ ಹಿ ಗಾಟ್ ದ ರೇಷಿಯೋ. ಆ ರೇಷಿಯೋನ ನೋಡ್ಕೊಂಡು ಆ ಕ್ರಾಸಸ್ ಅನ್ನು ನೋಡ್ಕೊಂಡು ರೂಲ್ಸ್ ಅನ್ನ ಹೇಳಿದ ಲಾಸ್ ಅಂತ, ಮೆಂಡಲ್ ಲಾಸ್. ಸೊ ಉಳಿದಿದ್ದೆಲ್ಲ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ. ನಿಮ್ಗೆ ಇದ್ರ ರಿಲೇಟೆಡ್ ಏನೇ ಡೌಟ್ಸ್ ಇದ್ರು ಸೊ ನನಗೆ ಕ್ವಶನ್ ಮಾಡಿ, ಮೆಸೇಜ್ ಮಾಡಿ. ಎಸ್, ಥ್ಯಾಂಕ್ ಯು.